ಬಂದವ್ರನ್ನ ಹೋಗಿ ಒಕ್ಕಲೆಬ್ಬಿಸ್ತಾ ಇದ್ರಲ್ಲ, ನಾವೇನು ಬ್ರಿಟಿಷ್ ಸರ್ಕಾರದಲ್ಲಿದ್ದೀವ ಅಥವಾ ಭಾರತದ ಸರ್ಕಾರದಲ್ಲಿದ್ದೀವ, ಏನಿದೆ ಯಾವ ಲೆಕ್ಕಾಚಾರ, ಅದು ನೋವಾಗ್ತದೆ ಮನಸ್ಸಿಗೆ. ಅರ್ಥ ಮಾಡ್ಕೊಳ್ರಿ, ಅದರ ಪೂರ್ವದಲ್ಲಿ ಇವರು ಅರಣ್ಯ ಅಂತ ಅದು ಇದರಲ್ಲಿ ಬಂದಿದ್ದಿದ್ರೆ, ಪಾಣಿನಲ್ಲಿ ಬಂದಿದ್ರೆ ಮಾತ್ರ ಅದು ಅರಣ್ಯ, ಇಲ್ಲಾಂದ್ರೆ ಅದು ಅರಣ್ಯ ಅನ್ನೋದು ಕಂದಾಯ. ಹಾಗೂ ಕಾಗೋಡು ತಿಮ್ಮಪ್ಪನವರು ಅದು ಸುಪ್ರೀಂ ಕೋರ್ಟಲ್ಲಿ ಅದೊಂದು ಆದೇಶ ಆಗಿದೆ, ಆಮೇಲೆ ಪಾರ್ಲಿಮೆಂಟಲ್ಲಿ ಆ ಕಾಲಕ್ಕೇನೆ ಗೆಜೆಟ್ಟು ಆಗಿದೆ. ಮೂರು ಎಕರೆ ಒಳಗಿರ್ತಕ್ಕಂಥ ಯಾವುದೇ ರೈತ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನ ತೆರವು ಮಾಡುವಾಗ ಮೂರು ಎಕರೆ ಮೇಲ್ಪಟ್ಟಿರುವಂಥದ್ದನ್ನ ನೀವು ತಗೋಬಹುದು. ಅದು ಮೂರು ಎಕರೆ ಒಳಪಟ್ಟಿರುವಂಥದ್ದನ್ನ ತಲತಲಾಂತರ ರೈತ ಅವನ ಮಕ್ಕಳು ತಿಂದ್ಬಿಟ್ಟು ಇವ್ರದ್ದೇನು ಸುಖ ಇದ್ರು ಅದು ಕಟ್ಕೊಂಡು ಅವರಲ್ಲೇ ಬಾಳ್ಬೋದು, ಬದುಕ್ಬೋದು. ಅವ್ರನ್ನ ತೆರವು ಮಾಡುವಾಗಿಲ್ಲ. ಅದು ರೈತ ಅರಣ್ಯ ಇಲಾಖೆಗೆ ಸೇರ್ಪಟ್ಟಿರುವಂತ ಭೂಮಿ ಆದ್ರೂ ಮೂರು ಎಕರೆ ಒಳಪಟ್ಟವ್ರು. ಯಾಕಂದ್ರೆ ಇದು ಕಾಗೋಡು ತಿಮ್ಮಪ್ಪನವ್ರಿಗೆ ಅದು ಸರಿಯಾಗಿ ಗೊತ್ತು, ಮುಖ್ಯಮಂತ್ರಿಗಳಿಗೂ ಅದು ಸರಿಯಾಗಿ ಗೊತ್ತು. ಮುಖ್ಯಮಂತ್ರಿಯವರ ಕಾಲದಲ್ಲಿ ಈ ಇಷ್ಟು ತೀರ್ಪು ಆಗ್ಬಿಡ್ಬೇಕು ಕರ್ನಾಟಕದಲ್ಲಿ ಇವ್ರು ಕೊಡ್ತಕ್ಕಂತ ಒಂದು ಒಳ್ಳೆ ನಿರ್ಣಯ ನಮ್ಗೆ ಇಡೀ ದೇಶಕ್ಕೆ ಒಂದು ಮಾದರಿ ಆಗ್ಬೇಕು. ಯಾಕಂದ್ರೆ ಮತ್ತೆ ಪಾಪ ರೈತರನ್ನ ಕರೆಸಿ ಅವ್ರಿಗೆ ದುಡ್ಡಿರಲ್ಲ ರೀ ಅವ್ರ ಹತ್ರ. ಅವ್ರು ಹೋಗಿ ದೊಡ್ಡಬಳ್ಳಾಪುರಕ್ಕೆ ಹೋಗೋದಂತೇಳಿ ಇಲ್ಲಿಂದ ಒಂದು ಬಸ್ ಹಿಡ್ಕೊಂಡು ಅಲ್ಲಿಂದ ಒಂದು ಬಸ್ ಹಿಡ್ಕೊಂಡು ಅವ್ರನ್ನ ಒಬ್ಬ ಮನುಷ್ಯನ ಥರನೇ ನೋಡಲ್ಲ ಅಲ್ಲಿ. ಆ ಮಟ್ಟದಲ್ಲಿ ಏನು ಕಳ್ಳರ ಅವರು, ಏನು ಭೂ ಕಬಳಿಕೆ ಮಾಡ್ತಾ ಇದ್ದಾರಾ, ಇಲ್ಲ ಏನು ಗಂಧ ಬೆಳೀತಾ ಇದ್ದಾರಾ, ಇಲ್ಲ ಇನ್ನೊಂದು ಬೆಳೀತಾ ಇದ್ದಾರೆ, ಇಲ್ಲ ಮತ್ತೊಂದು ಬೆಳೀತಾ ಇದ್ದಾರೆ, ಇಲ್ಲ ರಾಗಿ ಬೆಳ್ಕೊಂಡು ತಿಂತಾ ಇದ್ದಾರೆ, ಅದನ್ನು ಬಿಟ್ಬಿಟ್ಟು ನೀವು ಒದ್ದೋಡಿಸ್ಬಿಟ್ರೆ ಅವ್ರು ಬೀದಿಗೆ ಬರಬೇಕು. ಈ 4 ವರ್ಷ ಅವ್ರ ಸರ್ಕಾರದ ಹಿಂದಿನ 4 ವರ್ಷ ಸರ್ಕಾರದ ಅವಧಿನಲ್ಲಿ ರೈತರನ್ನ ಟೆಂಪೋ ಟ್ರಾವೆಲರ್ಗಳು ತಿರುಗಿ ಎಸಿ ಕೋರ್ಟ್ನಲ್ಲಿ ಅವ್ರನ್ನ ಕರೆದು ಈ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ, ಏಯ್ ನೋಡಪ್ಪ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಖಂಡಿತ ಅವ್ರು ಯಾವ ಮಾತನ್ನು ಹಿಂದೆಗೊಂಡಿಲ್ಲ ಯಾವತ್ತು. ಒಂಟಿಯಾಗೋಗ್ಬಿಟ್ಟೆ ಜೀವನದಲ್ಲಿ ಈ ತರ ನೋವು ಯಾರಿಗೂ ಕೊಡ್ಬಾರ್ದು. ದೇವರು ಅವನು ಶ್ರೀಮಂತರ ಕಡೆ ಇದಾನು, ಬಡವ್ರ ಕಡೆ ಇದಾನು, ಸತ್ತವ್ರ ಕಡೆ ಇದಾನು, ಬದುಕದವ್ರ ಕಡೆ ಇದಾನು, ನಮ್ಗೇನು ಅರ್ಥ ಆಗಲ್ಲ. ಒಟ್ಟು ಮಾತ್ರ ಬಡವ್ರು ಕಟ್ಟಿಟ್ಟ ಬುತ್ತಿ ನೋವ್ರಿ. ಕಣ್ಣೀರು ಕರ್ನಾಟಕದ ಜನತೆ ನಿಮ್ ಜೊತೆ ಇದ್ದಾರೆ, ಕನ್ನಡಿಗರು ನಾವೆಲ್ಲ ಇದ್ದೀವಿ ಕನ್ನಡಿಗರು. ಯಾವುದೇ ಕಾರಣಕ್ಕೂ ನನ್ನ ತಾಯಿ ಬಡವ್ರೆ ಒಬ್ಬರು ಮನೇಲಿ ಮುಸ್ರೆ ಸಿಗ್ತಾವ್ರೆ 5 ರೂಪಾಯಿಗೆ. ಬಡವ್ರಿಗೆ ಹೋಗಿ ಏನಂತ ನನ್ನ ತಾಯಿಗಳು ಗೊತ್ತು, ಬಡವ್ರಿಗೆ ಕಣ್ಣೀರ್ ಹಾಕಿಸ್ಬೇಡಿ, ಯಾರು ಉದ್ದಾರ ಆಗಲ್ಲ ರೀ. ನೋಡಿ ನಾನು ಹೇಳ್ತೇನೆ, ನೀವು ಎಷ್ಟು ದೊಡ್ಡ ಮಂತ್ರಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ ತಾಯಿನೂ ನಿಮ್ನ ಹಡಿದು ಎತ್ತು ನೋವನ್ ಬಯಸಿ ನಿಮ್ಮನ್ನ ಸಾಕಿರ್ತಾರೆ. ಯಾವುದೇ ಕಾರಣಕ್ಕೂ ಬಡವ್ರಿಗೆ ನೋಯಿಸ್ಬೇಡಿ, ಯಾರು ನೋಯಿಸ್ಬೇಡಿ. ಇದು ಒಳ್ಳೇದಾಗಲ್ಲ, ಕೆಟ್ಟದಾಗುತ್ತೆ ಅಷ್ಟೇ ನಾನು ಹೇಳಕ್ ಸಾಧ್ಯ. ಅವ್ರು ಚೆನ್ನಾಗಿದ್ರೆ ದೇಶ ಸುಭಿಕ್ಷ, ಭಗವಂತನು ಸುಭಿಕ್ಷ, ಇಲ್ಲಾಂದ್ರೆ ಅವನದು ರೌದ್ರಾವತಾರ ನಾವು ನೋಡ್ಲೇಬೇಕಾಗತ್ತೆ. ಅದೊಂದು ಮಾತ್ರ ಯಾರು ಮಾಡಬೇಡಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೆ.